नमस्कार केसीएन वार्तेगळिगे स्वागत। मोदलिगे मुख्य अंशगळु। कल्वर्ट निर्माणक्कागि आगिद्द होंडक्के बिद्दु युवक सावन्नप्पिद घटने। काजनगाड्न आलामिपळ्ळियल्लि ई घटने नडेदिरुवुदु। अक्रम मीनुगारिकेयन्नु विरोधिसि प्रतिभटनेयोंदिगे मीनुगाररु। सांप्रदायिक मीनुगारर जीवनोपायक्के धक्केयागुत्तिदे एंब दूरु। मादक वस्तु सेवन विरुद्ध किरुचित्रदोंदिगे विद्यार्थिगळु। एडनीर स्वामीजी हायर सेकेंडरी शाला राष्ट्रीय सेवा योजना विद्यार्थिगळु रचिसिद आरुदे किरुचित्र। कासरगोडु गवर्नमेंट यूपी स्कूल जलम जीवितम योजने प्रारंभ। नगरसभा काउंसिलर एम श्रीलतारवरिंद उद्घाटने। केएसआरटीसी पिंचणीदारे पेंशन नौकरे संबलवन्नु आग्रह। पेंशनर्स फोरम नेतृत्व में कासरगोडु डिपो परिसरदल्लि धरणी। वार्तेगळु विवरवागि। कल्वर्ट निर्माणक्कागि अगेदिद्द होंडक्के बिद्दु युवक सावन्नप्पिद्दाने। कांजंगाड्न आलामिपळ्ळियल्लि ई घटने नडेदिरुवुदु। कोवलपळ्ळि काळेर निवासी नितीश् मृतपट्ट दुर्दैवि। समीपद बार्न नौकररागिद्दारे मृत नितीश्। केएसटीपी रस्तेयल्लि कांजंगाड् आलामिपळ्ळि समीप कल्वर्ट्गागि अगेद होंडदल्लि युवकन मृतदेहवन्नु पत्ते माडलायितु। कोवलपळ्ळिय नितीश् मृत दुर्दैवि। नितीश् समीपद बार्नल्लि नौकरनागिद्दाने। बेळगे कल्वर्ट्गागि तेगेद होंडदल्लि नितीश्न मृतदेह पत्ते माडलागिरुवुदु। अडियंचाल निवासियाद नितीश् हलवु वर्षगळिंद कोवलपळ्ळि समीप कळियारदल्लि वासवागिद्दारे। केलस मुगिसि मनेगे होगुव दारियल्लि यावुदो वाहन अडिक्कियागि अपघात संभविसिरबहुदु एंबुदु प्राथमिक तीर्मान। अपघात सूदि तिळिदु अनेकरु स्थळक्के आगमिसिद्दारे। होसदुर्ग पोलीसरु स्थळक्के आगमिसि विचारणे पूर्णगोळिसिद्दारे। अपायद स्थितियल्लिरुव कल्वर्ट्न निर्माण कार्य कळेद दिन आरंभवागिरुवुदु। ई हिंदे साकष्टु वाहनगळु इल्लि अपघातदल्लि सिलुकिदे। न्यूस् ब्यूरो कांजंगाड्। कासरगोडिनल्लि अक्रम मीनुगारिकेयन्नु विरोधिसि प्रतिभटनेयोंदिगे मीनुगाररु। दडक्के समीपद बोटुगळ मूलक मीनुगारिके नडेसुवुदरिंद सांप्रदायिक मीनुगारर जीवनोपायक्के धक्केयागुत्तिदे एंबुदु दूरु। सांप्रदायिक मीनुगारर जमीनु ओत्तुवरी माडिकोंडु अक्रमवागि मीनुगारिके नडेसुत्तिरुवुदन्नु विरोधिसि प्रतिभटने नडेसलागुत्तिदे। दडक्के समीपविरुव बोटुगळ मूलक मीनुगारिकेय तपासणे तीव्रगोळिसिद्दरू यावुदे परिहारविल्ल। ई हिन्नेलेयल्लि मीनुगाररु प्रतिभटनेयोंदिगे मुंदे बंदिरुवुदु। अक्रम मीनुगारिके निलिसुवुदु, रात्रि मीनुगारिके निलिसुवुदु मत्तु अन्यराज्य बोटुगळन्नु निर्बंधिसुवुदु मुंतादा बेडिकेगळन्नु मुंदिट्टुकोंडागित्तु प्रतिभटने। नम्मुडे अतिर्ति जिल्लयाण कर्णाटक बोर्डरोड कूडियुळ्ळ कासरगोड जिल्लयिल नम्मुडे कडलिल अनधिकृतमायि मत्स्यबंधनम् नडत्तुन्न मंगलापुरत्तु निन्न वरुन्न डबल नेट्ट् कोलच्चल् प्लास्टिक् मुतलाय अशास्त्रीयमाय रीतियिलुळ्ळ मत्स्यबंधनम् नडत्तुन्नतिलूडे परंपरागत मत्स्यत्तोळिलाळिकळाय ഞങ്ങൾക്ക് മത്സ്യ ഉൽപാദനം ലഭിക്കുകയും മത്സ്യം കിട്ടാതെയും വരുന്ന ഒരു സാഹചര്യം നിലനിൽക്കുകയാണ്। അതുമായി ഞങ്ങൾ ഉദ്യോഗതലത്തിൽ ബന്ധപ്പെട്ടപ്പോൾ ഈ കാസർഗോഡ് ജില്ലയിൽ ഇതിനെ പ്രതിരോധിക്കത്തക്ക രീതിയിലുള്ള ഒരു ഉദ്യോഗസ്ഥരുടെ അഭാവം അതാണ് നമ്മോട് അവർ പറഞ്ഞത്। അതുകൊണ്ട് തന്നെ എത്രയും പെട്ടെന്ന് ഗവൺമെന്റ് ഇതിനുള്ള ഒരു പരിഹാരം ഉണ്ടാക്കി തന്നുകൊണ്ട് ഞങ്ങളെ പരമ്പരാഗത മത്സ്യത്തൊഴിലാളികളായ ഞങ്ങളെ സംരക്ഷിക്കണം എന്ന് മാത്രമാണ് ഈ വേദിയിൽ പറയാനുള്ളത്। ಕಾನೂನು ಉಲ್ಲಂಘಿಸುವ ಬೋಟ್ಗಳಿಗೆ ಅಲ್ಪಮೊತ್ತದ ದಂಡ ವಿಧಿಸಿ ಕಳುಹಿಸಲಾಗುತ್ತಿದೆ ಎಂದು ಮೀನುಗಾರರು ಆರೋಪಿಸಿದ್ದಾರೆ। ಒಂದು ವೇಳೆ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ತೀವ್ರ ಹೋರಾಟ ನಡೆಸಲು ಮೀನುಗಾರರು ನಿರ್ಧರಿಸಿದ್ದಾರೆ। ನ್ಯೂಸ್ ಬ್ಯೂರೋ ಕಾಸರಗೋಡ್। ಮಾದಕ ವಸ್ತು ಸೇವನೆಯ ವಿರುದ್ಧ ಕಿರುಚಿತ್ರದೊಂದಿಗೆ ವಿದ್ಯಾರ್ಥಿಗಳು। ಎಡನೀರ್ ಸ್ವಾಮೀಜಿ ಹೈಯರ್ ಸೆಕೆಂಡರಿ ಶಾಲಾ ರಾಷ್ಟ್ರೀಯ ಸೇವಾ ಯೋಜನೆಯ ವಿದ್ಯಾರ್ಥಿಗಳು ಆರುದೆ ಎಂಬ ಕಿರುಚಿತ್ರ ಬಿಡುಗಡೆಗೊಳಿಸಿರುವುದು। क्याश अल प्रॉब्लम अंगोट नोक ಶಾಲಾ ಕಾಲೇಜು ಕ್ಯಾಂಪಸ್ಗಳಲ್ಲಿ ಹೆಚ್ಚುತ್ತಿರುವ ಮಾದಕ ವಸ್ತು ಸೇವನೆಯ ವಿರುದ್ಧ ಜಾಗೃತಿ ಮೂಡಿಸುವ ಭಾಗವಾಗಿ ಎಡನೀರ್ ಸ್ವಾಮೀಜಿ ಹೈಯರ್ ಸೆಕೆಂಡರಿ ಶಾಲೆಯ ರಾಷ್ಟ್ರೀಯ ಸೇವಾ ಯೋಜನೆಯ ವಿದ್ಯಾರ್ಥಿಗಳು ಕಿರುಚಿತ್ರ ಬಿಡುಗಡೆ ಮಾಡಿರುವುದು। ಅರುದಿ ಎಂಬ ಹೆಸರಿನ ಕಿರುಚಿತ್ರವನ್ನು ಎಡನೀರ್ ಮತ್ತು ಜಿಲ್ಲೆಯ ವಿವಿಧೆಡೆ ಚಿತ್ರೀಕರಿಸಲಾಗಿದೆ। ಎನ್ಎಸ್ಎಸ್ ಸ್ವಯಂ ಸೇವಕರಾದ ಅಭಿರಾಜ್, ಮಿಥುನ್ ರಾಜ್, ಅಗಿನೇಶ್, ಆದರ್ಶ್, ಮೊಹಮ್ಮದ್ ಅಫೀಲ್, ಆದಿತ್ಯನಾಥ್, ನಂದಿತಾ, ಅಮೃತ ಎಂಬಿವರು ಪ್ರಧಾನ ಕಥಾಪಾತ್ರಗಳನ್ನು ಪ್ರಸ್ತುತಪಡಿಸಿದ್ದಾರೆ। 25 ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಚಿತ್ರದಲ್ಲಿ ನಟಿಸಿದ್ದಾರೆ।
ಯುವನಟ ಸಾಯಿ ಕೃಷ್ಣರವರು ನಿರ್ದೇಶನ ರಂಜೇಶ್ ಶರ್ಮರವರು ಛಾಯಾಗ್ರಹಣ ನೆರವೇರಿಸಿದರು. ಎಡನೀರು ಮಠದ ಪೀಠಾಧಿಪತಿಗಳಾದ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಗಳು ಸ್ವಿಚ್ ಆನ್ ಸಮಾರಂಭವನ್ನು ನೆರವೇರಿಸಿದರು. ಆಗಸ್ಟ್ ಕೊನೆಯ ವಾರದಲ್ಲಿ ಆರಂಭಿಸಿ ಚಿತ್ರೀಕರಣ ಪೂರ್ತಿಯಾಗಿಸಿದ ಆರುದಯ ಯೂಟ್ಯೂಬ್ ಲಿಂಕ್ ಅನ್ನು ಎಡನೀರು ಮಠದಲ್ಲಿ ಆಯೋಜಿಸಿದ ವಿಶೇಷ ಸಭೆಯಲ್ಲಿ ಸ್ವಾಮೀಜಿಗಳು ವಿದ್ಯಾರ್ಥಿಗಳಿಗೆ ನೀಡಿದರು. ರಿಲೀಸ್ಗೆ ಮುನ್ನ ಗ್ರೇಟ್ ಹರಿಯಾಣದ ಚಲನಚಿತ್ರೋತ್ಸವದಲ್ಲಿ ಅರುದೇ ಅತ್ಯುತ್ತಮ ಮಲಯಾಳ ಕಿರುಚಿತ್ರ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ರಾಜೇಂದ್ರನ್ ನಾಯರ್ ಎಂ ಕರಿಚೇರಿ ಶ್ರೀಹರಿ ಕೆ ನಾಯರ್ ಕುಂಡಂಗುಳಿ ಸಂಗೀತ ಸಂಯೋಜಿಸಿ ಆಕಾಶ್ ಕೇಶವ್ ಎರಿವಲ್ ಹಾಡಿದ ಅರುದರುದೇ ಲಹರಿಗಳು ಎಂಬ ಸುಂದರ ಹಾಡನ್ನು ವಿದ್ಯಾರ್ಥಿಗಳು ರಚಿಸಿರುವ ಈ ಚಿತ್ರದಲ್ಲಿದೆ. ರಾಜೇಂದ್ರನ್ ನಾಯರ್ ಎಂ ಕರಿಚೇರಿ ಶ್ರೀಹರಿ ಕೆ ನಾಯರ್ ಕುಂಡಂಗುಳಿ ಸಂಗೀತ ಸಂಯೋಜಿಸಿ ಆಕಾಶ್ ಕೇಶವ್ ಎರಿವಲ್ ಹಾಡಿದ ಅರುದರುದೇ ಲಹರಿಗಳು ಎಂಬ ಸುಂದರ ಹಾಡು ವಿದ್ಯಾರ್ಥಿಗಳು ರಚಿಸಿರುವ ಈ ಚಿತ್ರದಲ್ಲಿದೆ. ಸುಜೀವಿತಂ ಅನುದಿನಂ ನಶಿಚಿಡುಂ ಅಗಾಲಮಸ್ತವಿಚಿಡುಂ ಅತ್ಯುತ್ತಮ ಮಾದಕ ವಸ್ತು ಸೇವನೆಯ ವಿರುದ್ಧ ಸಂದೇಶವನ್ನು ನೀಡುವ ಚಿತ್ರ ಎಂದು ಯೂಟ್ಯೂಬ್ ಪ್ರೇಕ್ಷಕರು ರೇಟ್ ಮಾಡಿದ್ದಾರೆ. ನ್ಯೂಸ್ ಬ್ಯೂರೋ ಎಡನೀರ್. ನೀರಿನ ದುರುಪಯೋಗದ ವಿರುದ್ಧ ಹೊಸ ಪೀಳಿಗೆಗೆ ಅರಿವು ಮೂಡಿಸುವ ಸಲುವಾಗಿ ಹಿರಿಯಣ್ಣಿ ಗವರ್ಮೆಂಟ್ ವೊಕೇಶನಲ್ ಹೈಯರ್ ಸೆಕೆಂಡರಿ ಸ್ಕೂಲ್ ವಿಎಚ್ಎಸ್ಸಿ ವಿಭಾಗದ ಎನ್ಎಸ್ಎಸ್ ಘಟಕದ ವತಿಯಿಂದ ಕಾಸರಗೋಡು ಗವರ್ಮೆಂಟ್ ಯುಪಿ ಸ್ಕೂಲ್ನಲ್ಲಿ ಜಲಂ ಜೀವಿತಂ ಯೋಜನೆಯನ್ನು ಪ್ರಾರಂಭಿಸಲಾಯಿತು. ನಗರಸಭಾ ಕೌನ್ಸಿಲರ್ ಎಂ ಶ್ರೀಲತಾ ಉದ್ಘಾಟಿಸಿದರು. ಶೈಕ್ಷಣಿಕ ಚಟುವಟಿಕೆಗಳ ಅಂಗವಾಗಿ ನಗರ ಪ್ರದೇಶದ ಶಾಲೆಗಳಲ್ಲಿ ಜಲಸಂಪನ್ಮೂಲ ಸಂರಕ್ಷಣೆ ಮತ್ತು ದ್ರವ ತ್ಯಾಜ್ಯ ನಿರ್ವಹಣೆಯ ಪರಿಕಲ್ಪನೆಗಳೊಂದಿಗೆ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸುವುದು. ಕಾಸರಗೋಡು ಸರ್ಕಾರಿ ಯುಪಿ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ನಗರಸಭೆ ಕೌನ್ಸಿಲರ್ ಎಂ ಶ್ರೀಲತಾ ಉದ್ಘಾಟಿಸಿದರು. ಪಿಟಿ ಅಧ್ಯಕ್ಷ ರಾಶಿದ್ ಪುರನಂ ಅಧ್ಯಕ್ಷತೆ ವಹಿಸಿದ್ದರು. ಹಿರಿಯಣ್ಣಿ ಶಾಲಾ ಮುಖ್ಯೋಪಾಧ್ಯಾಯ ಪಿ ಸುಚೀಂದ್ರನಾಥ್ ಯೋಜನೆಯನ್ನು ವಿವರಿಸಿದರು. ವಿಎಚ್ಎಸ್ಸಿ ಪಯನೂರು ವಲಯ ಸಹಾಯಕ ನಿರ್ದೇಶಕಿ ವಿಆರ್ ಉದಯಕುಮಾರಿ ಮುಖ್ಯ ಅತಿಥಿಯಾಗಿದ್ದರು. ಎಸ್ಎಂಸಿ ಚೇರ್ಮನ್ ಕೆಸಿ ಲೈಜುಮೋನ್, ಸೀನಿಯರ್ ಅಸಿಸ್ಟೆಂಟ್ ಶೆರ್ಲಿ ಹೈಸನ್, ಸಿಬ್ಬಂದಿ ಕಾರ್ಯದರ್ಶಿ ಎ ಜಯದೇವನ್ ಮಾತನಾಡಿದರು. ಮಕ್ಕಳಿಗೆ ಉಡುಗೊರೆಯಾಗಿ ಜಲಸಂರಕ್ಷಣೆ ಸಂದೇಶ ಸ್ಕೇಲ್ ಹಾಗೂ ಕ್ಯಾಲೆಂಡರ್ ಅನ್ನು ನೀಡಲಾಯಿತು. ಎನ್ಎಸ್ಎಸ್ ಸ್ವಯಂ ಸೇವಕರಿಂದ ಜಲಂ ಜೀವಿತಂ ಕಿರುನಾಟಕವನ್ನು ಪ್ರದರ್ಶಿಸಲಾಯಿತು. ಟ್ಯಾಂಕ್ ಬಳಿ ಅಳವಡಿಸಲು ಜನರಕ್ಷಣಾ ಸಂದೇಶದ ಕನ್ನಡಿ ಹಾಗೂ ಕಚೇರಿಗೆ ಅಳವಡಿಸಲು ಡಿಜಿಟಲ್ ಕ್ಯಾನ್ವಾಸ್ ಹಸ್ತಾಂತರಿಸಲಾಯಿತು. ಮುಖ್ಯ ಶಿಕ್ಷಕಿ ಟಿಎನ್ ಜಯಶ್ರೀ ಸ್ವಾಗತಿಸಿ ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿ ಕೆ ಶ್ಯಾಮಲಾ ಧನ್ಯವಾದವಿತ್ತರು. ನ್ಯೂಸ್ ಬ್ಯೂರೋ ಕಾಸರಗೋಡು. ಕೆಎಸ್ಆರ್ಟಿಸಿಯ ಪಿಂಚಣಿದಾರರಿಗೆ ಪೆನ್ಷನ್, ನೌಕರರಿಗೆ ಸಂಬಳವನ್ನು ನೀಡಬೇಕು ಎಂದು ಆಗ್ರಹಿಸಿ ಪೆನ್ಷನರ್ಸ್ ಫೋರಂ ನೇತೃತ್ವದಲ್ಲಿ ಕಾಸರಗೋಡು ಡಿಪೋ ಪರಿಸರದಲ್ಲಿ ಧರಣಿ ನಡೆಸಲಾಯಿತು. ಕೆಪಿಸಿಸಿ ಕಾರ್ಯದರ್ಶಿ ಕೆ ನೀಲಕಂಠನ್ ಉದ್ಘಾಟಿಸಿದರು. ഈ ഗവൺമെന്റിന് ഈ പൊതുമേഖല സ്ഥാപനമായ കെ എസ് ആർ ടി എസ് സംരക്ഷിക്കാനുള്ള ബാധ്യതയില്ലേക്ക് ചോദിക്കുകയാണ്. ഒരു ബാധ്യത, കാരണം തൊഴിലാളി വർഗത്തോട് നീതി കാണിക്കുകയാണ്. ഇപ്പോൾ തൊഴിലാളി വർഗത്തെ സംരക്ഷിക്കേണ്ട ഗവൺമെന്റ്, തൊഴിലാളി പ്രസ്ഥാനത്തിൽ നേതാവ് എന്ന് പറയുന്ന ഗവൺമെന്റ്, ആ ഗവൺമെന്റിന് മുതലാളിമാർക്ക് വേണ്ടി നിൽക്കുന്നു എന്നുള്ളതല്ലാതെ തൊഴിലാളികളെ സംരക്ഷിക്കുന്ന ഒരു നടപടിയും സ്വീകരിക്കുന്നില്ല എന്നുള്ള യഥാർത്ഥം. ഗവൺമെന്റ് സർവീസിൽ നിന്ന് വിരമിച്ചവർക്ക് പോലും അവർക്ക് പെൻഷൻ ലഭിക്കണമെന്നുണ്ടെങ്കിൽ, കൃത്യമായ പെൻഷൻ ലഭിക്കണമെങ്കിൽ അവരുടെ വീട്ടിലെ അച്ഛനും അമ്മയും മരണപ്പെടണം. ആ മരണപ്പെട്ടാൽ മാത്രമേ പെൻഷൻ പോലും നൽകുകയുള്ളൂ എന്ന തീരുമാനത്തിലേക്ക് ഒരു ഭരണകൂടം എത്തി എന്ന് പറയുമ്പോൾ എത്ര കണ്ട് ഈ ഗവൺമെന്റ് അധംപതിച്ചു എന്നുള്ളതിനെ കുറിച്ച് നിങ്ങൾ ആലോചിച്ച് നോക്കണം. കേരളത്തിൽ സാമ്പത്തിക അടിയന്തരാവസ്ഥ പ്രഖ്യാപിക്കേണ്ടി വരുമോ എന്ന ആശങ്ക ഗവൺമെന്റ് ഹൈക്കോടതി പറഞ്ഞിരിക്കുകയാണ്. ആ സാമ്പത്തിക അടിയന്തരാവസ്ഥ പ്രഖ്യാപിക്കുമെന്ന് കേരളത്തിലെ പരമോന്നത നീതികോടം പറഞ്ഞിട്ട് പോലും ആ ഘട്ടം 27-28 കോടി രൂപയുടെ ചെലവഴിച്ചു കൊണ്ടാണ് കേരളീയം നമ്മുടെ നവകേരള തിരുവനന്തപുരം ആഘോഷിക്കുന്നത്. എന്തിനു വേണ്ടി, ആർക്കു വേണ്ടി? ಪೆನ್ಷನರ್ಸ್ ಫೋರಂ ಜಿಲ್ಲಾಧ್ಯಕ್ಷ ಪಿವಿ ನಾರಾಯಣ ಅಧ್ಯಕ್ಷತೆ ವಹಿಸಿದ್ದರು. ಪಿವಿ ಉದಯಕುಮಾರ್, ಎಂವಿ ವಿಜಯನ್, ಪದ್ಮನಾಭನ್, ಕೆವಿ ಸಜೀವ್ ಕುಮಾರ್, ಅಜಾಕ್ ಹುಸೈನ್, ತಂಬನ್ ನಾಯರ್ ಮುಂತಾದವರು ಮಾತನಾಡಿದರು.
ಏಳು ವರ್ಷ ಕಳೆದರೂ ಕೇವಲ 100 ಬಸ್ಗಳನ್ನು ಮಾತ್ರ ಬಿಡುಗಡೆ ಮಾಡಿ ರಾಜ್ಯದಲ್ಲಿ ತೀವ್ರ ಪ್ರಯಾಣ ಸಮಸ್ಯೆ ಸೃಷ್ಟಿಸಿ ಆರ್ಥಿಕ ಬಿಕ್ಕಟ್ಟು ಸೃಷ್ಟಿಸುತ್ತಿದೆ ಕೆಎಸ್ಆರ್ಟಿಸಿ ಎಂದು ಪೆನ್ಷನರ್ಸ್ ಫೋರಂ ಆರೋಪಿಸಿತು. ನ್ಯೂಸ್ ಬ್ಯೂರೋ ಕಾಸರಗೋಡ್. ಕಾನಂಗಾಡ್ ತೆರವತ್ ಶ್ರೀ ಅರಗಿಲ್ ಭಗವತಿ ದೇವಾಲಯದ ಕಳಿಯಾಟ ಮಹೋತ್ಸವ ಸಮಾಪನಗೊಂಡಿತು. ಮಹೋತ್ಸವದ ಅಂಗವಾಗಿ ಕಟ್ಟಿಯಾಡಿದ ಮೂವಾಳಂಗುಳಿ ಚಾಮುಂಡಿತಯ್ಯ ಭಕ್ತರಿಗೆ ಆಶೀರ್ವಾದ ನೀಡಿತು. ಸಂತ ಲಾರೆನ್ಸರ ಚರ್ಚಿನ ಅಭಿವೃದ್ಧಿ ಕಾರ್ಯದ ಅಂಗವಾಗಿ ಫೆಬ್ರವರಿ 4ಕ್ಕೆ ಆಯೋಜಿಸಿದ ಚಾಪರ್ಕ ಕಲಾವಿದರ ಪುದುರದಿ ದಂಡ ನಾಟಕದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಲಾಯಿತು. ಗಡಿನಾಡ ಕನ್ನಡಿಗ ಅಬ್ದುಲ್ಲಾ ಮಾದ್ ಮೂಲೆ ಬಿಡುಗಡೆ ಕಾರ್ಯವನ್ನು ನೆರವೇರಿಸಿದರು. ಮಣಿಯಂಪಾರೆ ಸಂತ ಲಾರೆನ್ಸರ ಚರ್ಚಿನ ಅಭಿವೃದ್ಧಿ ಕಾರ್ಯದ ಅಂಗವಾಗಿ ಫೆಬ್ರವರಿ 4ಕ್ಕೆ ಆಯೋಜಿಸಿದ ಚಾಪರ್ಕ ಕಲಾವಿದರ ಪುದುರದಿ ದಂಡ ನಾಟಕದ ಆಮಂತ್ರಣ ಪತ್ರಿಕೆಯನ್ನು ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಗಡಿನಾಡ ಕನ್ನಡಿಗ ಅಬ್ದುಲ್ಲಾ ಮಾದುಮೂಲೆ ಬಿಡುಗಡೆಗೊಳಿಸಿದರು. ಚರ್ಚಿನ ಫಾದರ್ ನೆಲ್ಸನ್ ಡಿ ಅಲ್ಮೇಡಾ, ಚರ್ಚ್ ಪಾಲನಾ ಸಮಿತಿ ಉಪಾಧ್ಯಕ್ಷ ವಿಲ್ಸನ್ ಡಿಸೋಜಾ, ಕ್ಯಾಥೋಲಿಕ್ ಸಭಾದ ಜಿಲ್ಲಾಧ್ಯಕ್ಷ ರಾಜು ಜಾನ್ ಡಿಸೋಜಾ, ಘಟಕಾಧ್ಯಕ್ಷ ಅಮೃತ್ಲಾಲ್ ಡಿಸೋಜಾ, ರೋಹನ್ ಮಣಿಯಂಪಾರೆ ಮೊದಲಾದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ರಾಜ್ಯೋತ್ಸವ ಪುರಸ್ಕೃತರಾದ ಅಬ್ದುಲ್ಲಾ ಮಾದುಮೂಲೆಯವರನ್ನು ಚರ್ಚಿನ ಪರವಾಗಿ ಸನ್ಮಾನಿಸಲಾಯಿತು. ನ್ಯೂಸ್ ಬ್ಯೂರೋ ಕಾಸರಗೋಡ್. 62ನೇ ಮಂಜೇಶ್ವರ ಉಪಜಿಲ್ಲಾ ಶಾಲಾ ಕಲೋತ್ಸವ ನವೆಂಬರ್ 7ರಿಂದ 10ರ ತನಕ ಧರ್ಮತಿಡ್ಕ ಶ್ರೀ ದುರ್ಗಾಪರಮೇಶ್ವರಿ ವಿದ್ಯಾಸಂಸ್ಥೆಗಳಲ್ಲಿ ಜರುಗಲಿರುವುದು. ಈ ಕುರಿತು ಐಲಾಚಾರದ ಭವಿಷ್ಯಶಾಲೆಯಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಯಿತು.
ಮಂಜೇಶ್ವರ ಉಪಜಿಲ್ಲಾ ವಿದ್ಯಾಧಿಕಾರಿ ಜಿತೇಂದ್ರರವರು ಮಾತನಾಡಿ, ಧರ್ಮತಡ್ಕದ ಶ್ರೀ ದುರ್ಗಾಪರಮೇಶ್ವರಿ ವಿದ್ಯಾಸಂಸ್ಥೆಗಳಲ್ಲಿ ನಡೆಯಲಿರುವ ಈ ಉತ್ಸವದ ಪೂರ್ವ ಸಿದ್ಧತೆಗಳು ಭರದಿಂದ ಸಾಗುತ್ತಿದೆ. ನಗರ ಪ್ರದೇಶದಿಂದ ದೂರವಿರುವ ಈ ಪ್ರದೇಶದಲ್ಲಿ ನಡೆಯುವ ಕಾರ್ಯಕ್ರಮವು ಯಶಸ್ವಿಗೊಳ್ಳುವಲ್ಲಿ ಎಲ್ಲರೂ ಯಥಾಸಾಧ್ಯ ತನು ಮನ ಧನಗಳ ಸಹಕಾರವನ್ನು ಇತ್ತು ಸಹಕರಿಸಬೇಕೆಂದು ವಿನಂತಿಸಿದರು. ಜನರಲ್ ಕನ್ವೀನರ್ ರಾಮಚಂದ್ರ ಭಟ್ ಮಾತನಾಡಿ, 120ಕ್ಕೂ ಅಧಿಕ ಶಾಲೆಗಳಿಂದ 4,000ಕ್ಕಿಂತಲೂ ಹೆಚ್ಚಿನ ವಿದ್ಯಾರ್ಥಿಗಳು 25 ವೇದಿಕೆಗಳಲ್ಲಿ ತಮ್ಮ ಪ್ರತಿಭಾ ಪ್ರದರ್ಶನವನ್ನು ಕೈಗೆಲ್ಲಿದ್ದಾರೆ ಎಂದು ಹೇಳಿದರು. ಉದ್ಘಾಟನೆಯನ್ನು ಶ್ರೀಯುತ ರಾಜಮೋಹನ್ ಕುಟ್ಟಿತಾನ್ ಅವರು ನಿರ್ವಹಿಸುತ್ತಿದ್ದಾರೆ. ಅದೇ ರೀತಿ ಅವರ ಅಧ್ಯಕ್ಷತೆಯನ್ನು ಬ್ಲಾಕ್ ಪಂಚಾಯತ್ ಪ್ರೆಸಿಡೆಂಟ್ ಆದಂತಹ ಶ್ರೀಮತಿ ಸಮೀನಾ ಟೀಚರ್ ಅವರು ನಿರ್ವಹಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ವ್ಯವಸ್ಥಾಪಕ ಶಂಕರನಾರಾಯಣ ಭಟ್, ಹೈಸ್ಕೂಲ್ ಮುಖ್ಯೋಪಾಧ್ಯಾಯ ಗೋವಿಂದ ಭಟ್, ಯುಪಿ ಮುಖ್ಯೋಪಾಧ್ಯಾಯ ಮಹಲಿಂಗ ಭಟ್, ಐಲಾ ಬೋವಿಸ್ ಶಾಲೆಯ ಮುಖ್ಯ ಶಿಕ್ಷಕಿ ಜಲಜಾಕ್ಷಿಯೇ, ಪಿಟಿಎ ಅಧ್ಯಕ್ಷ ಶಿವಪ್ರಸಾದ್ ಶೆಟ್ಟಿ, ಪ್ರೋಗ್ರಾಂ ಕನ್ವೀನರ್ ಸತೀಶ್ ಕುಮಾರ್ ಶೆಟ್ಟಿ, ಫೈನಾನ್ಸ್ ಕನ್ವೀನರ್ ರಾಮಮೋಹನ್, ಪ್ರಚಾರ ಸಮಿತಿ ಕನ್ವೀನರ್ ಪ್ರದೀಪ್ ಕೆ ಉಪಸ್ಥಿತರಿದ್ದರು. ಅಬ್ದುಲ್ ರೆಹಮಾನ್ ಉದ್ಯಾವರ, ನ್ಯೂಸ್ ಬ್ಯೂರೋ, ಮಂಜೇಶ್ವರ. ಕಾಸರಗೋಡು ಜನಾರ್ದನ ಆಸ್ಪತ್ರೆಯಲ್ಲಿ ನವಜಾತ ಶಿಶುಗಳಿಗೆ ಇನ್ನು ಮುಂದೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ. ಅತ್ಯಾಧುನಿಕ ವ್ಯವಸ್ಥೆಗಳೊಂದಿಗೆ ಹೆಚ್ಚಿನ ಬದಲಾವಣೆಗಳೊಂದಿಗೆ ಆಸ್ಪತ್ರೆಯಲ್ಲಿ ಎನ್ಐಸಿಯು ಕಾರ್ಯಾರಂಭಿಸಿತು. ಲೆವೆಲ್ 3ಗೆ ಬದಲಾದ ಎನ್ಐಸಿಯುನ ಉದ್ಘಾಟನೆಯನ್ನು ಡಾಕ್ಟರ್ ಜಿತೇಂದರ್ ರೈ ಉದ್ಘಾಟಿಸಿದರು. ಚಿಕಿತ್ಸಾ ರಂಗದಲ್ಲಿ ಹೊಸ ಮೈಲಿಗಲ್ಲನ್ನು ಸಾಧಿಸಿದೆ ಕಾಸರಗೋಡಿನ ಜನಾರ್ದನ್ ಆಸ್ಪತ್ರೆ. ನವಜಾತ ಶಿಶುಗಳಿಗೆ ಉತ್ತಮ ಮತ್ತು ಗುಣಮಟ್ಟದ ಆರೈಕೆಯನ್ನು ಒದಗಿಸಲು ಆಸ್ಪತ್ರೆಯಲ್ಲಿ ನವಜಾತ ಶಿಶುಗಳ ತೀವ್ರ ನಿಗಾ ಘಟಕದ ಸೇವೆಯನ್ನು ಪ್ರಾರಂಭಿಸಲಾಗಿದೆ. ಎಲ್ಲ ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ಆಸ್ಪತ್ರೆಯಲ್ಲಿ ಎನ್ಐಸಿಯು ನವೀಕರಿಸಿರುವುದು. ಲೆವೆಲ್ 3ಗೆ ಬದಲಾದ ಎನ್ಐಸಿಯುನ ಉದ್ಘಾಟನೆಯನ್ನು ಕಾಸರಗೋಡಿನ ಖ್ಯಾತ ಮಕ್ಕಳ ತಜ್ಞ ಹಾಗೂ ಕಾಸರಗೋಡು ಐಎಂಎ ಅಧ್ಯಕ್ಷ ಡಾಕ್ಟರ್ ಜಿತೇಂದರ್ ರೈ ನೆರವೇರಿಸಿದರು. ವೆಂಟಿಲೇಟರ್ ಸ್ವಿಚ್ ಆನ್ ಸಮಾರಂಭವನ್ನು ಜನಾರ್ದನ್ ಆಸ್ಪತ್ರೆಯ ಕನ್ಸಲ್ಟೆಂಟ್ ಪೀಡಿಯಾಟ್ರಿಷಿಯನ್ ಪೀಡಿಯಾಟ್ರಿಕ್ ನೆಫ್ರಾಲಜಿಸ್ಟ್ ಡಾಕ್ಟರ್ ಕುಮಾರ್ ನೆರವೇರಿಸಿದರು. ನವಜಾತ ಶಿಶುಗಳಿಗೆ ವಿಶೇಷ ಆರೈಕೆ, ಎಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಚಿಕಿತ್ಸೆ, ವೆಂಟಿಲೇಟರ್ ಸೌಕರ್ಯ ಮುಂತಾದ ಎಲ್ಲ ಸೇವೆಗಳು ಲೆವೆಲ್ 3 ಎನ್ಐಸಿಯುನ ವಿಶೇಷತೆ. ನವಜಾತ ಶಿಶುಗಳಿಗೆ ವೈದ್ಯರ ಆರೈಕೆಗಾಗಿ ಹೆಚ್ಚು ತರಬೇತಿ ಪಡೆದ ತಜ್ಞರನ್ನು ನೇಮಿಸಲಾಗಿದೆ. ನವಜಾತ ಶಿಶುಗಳಲ್ಲಿ ನೆಫ್ರಾಲಜಿಗೆ ಸಂಬಂಧಿಸಿದ ಚಿಕಿತ್ಸೆಗಾಗಿ ವಿಶೇಷ ವೈದ್ಯರ ಸೇವೆ ಇದೆ. ಲೆವೆಲ್ 3 ಎನ್ಐಸಿಯು ದಟ್ ವಿ ಆರ್ ಓಪನಿಂಗ್ ಹಿಯರ್ ಟುಡೇ. ಆಲ್ರೆಡಿ ವಿ ಹ್ಯಾರ್ ಲೆವೆಲ್ 2 ಎನ್ಐಸಿಯು ವಿಚ್ ಇಸ್ ಆಪರೇಟಿಂಗ್ ಹಿಯರ್ ಆ್ಯಂಡ್ ಟುಡೇ ವಿ ಆರ್ ಐ ಎಮ್ ಪ್ರೌಡ್ ಟು ಅನೌನ್ಸ್ ದಟ್ ಟುಡೇ ವಿ ಆರ್ ಅಪ್ಗ್ರೇಡಿಂಗ್ ಇನ್ ಟು ಲೆವೆಲ್ 3 ಎನ್ಐಸಿಯು. ಸೊ ವಾಟ್ ಈಸ್ ಲೆವೆಲ್ 3 ಎನ್ಐಸಿಯು? ಸೊ ಲೆವೆಲ್ 3 ಎನ್ಐಸಿಯು includes ventilatory support and also CPAP support. So we have bought new ventilator and CPAP machine. What all service we can offer to the patient is that ചെറിയ നവജാത ശിശുകൾക്ക് മാസം തികയാതെ ജനിച്ച കുട്ടികൾക്ക് യൂഷ്വലി 34 ആഴ്ച അതൊക്കെ മുകളിലുണ്ടെങ്കിൽ നമുക്ക് നല്ല രീതിയിലേക്ക് നോക്കാൻ പറ്റും. അതിൻ്റെ താഴെയായിട്ട് കുട്ടികൾക്കുണ്ടെങ്കിൽ സംതിങ് ശ്വാസം കിട്ടൽ അങ്ങനെ ഉണ്ടാകാൻ സാധ്യതയുണ്ട്. അങ്ങനെയുള്ള കുട്ടികൾക്ക് ഓക്സിജൻ്റെ ആവശ്യം ഉണ്ടാകും. സംടൈംസ് പ്രഷറുള്ള ഓക്സിജൻ അല്ലെങ്കിൽ സംടൈംസ് കൃത്രിമ ശ്വാസത്തിന് ഈ വെന്റിലേറ്റർ സപ്പോർട്ടിന് പറയുന്ന ആവശ്യം ഉണ്ടാകും. സോ അങ്ങനെ ചെറിയ കുട്ടികളെ നോക്കാനായിട്ട് നമുക്ക് ഇത്ര നാളായിട്ട് ലെവൽ 2 എൻഐസി ഉണ്ടായിരുന്നു. ഇപ്പോഴത്തേക്ക് ഇന്നും തീരെ ചെറിയ കുഞ്ഞുങ്ങളെ നോക്കാനായിട്ട് 1 കിലോ ഇതുവരെ നമുക്ക് 1 കിലോക്ക് മുകളിലുള്ള കുഞ്ഞുങ്ങളാണ് ഇവിടെ നോക്കിയിട്ടുണ്ടായിരുന്നു. ഇത് കഴിഞ്ഞ് 1 കിലോക്ക് താഴെയുള്ള കുഞ്ഞുങ്ങളെ നോക്കാനായിട്ട് വെന്റിലേറ്റർ സപ്പോർട്ട് അത് നമുക്ക് ഇപ്പോഴത്തേക്ക് നമുക്ക് പുതിയതായിട്ട് വെച്ചിട്ടുണ്ട്. I am a pediatric nephrologist. So pediatric nephrologist, we deal with kidney problems in children. So sila kutikalkkayittu kidney inde vibhagathilekku problem varuthundavu. ജനിച്ച കുട്ടികളായാലും ശരി, കുറച്ച് വലിയ കുട്ടികളായാലും ശരി, ജനിച്ച കുട്ടീൻ പറയുന്നത് കിഡ്നീൻ്റെ വീർപ്പ് സൈസ് കൂടുതലായിട്ടുണ്ട് അങ്ങനെയുള്ള കുട്ടികൾക്ക്, ഇല്ലെങ്കിൽ സംടൈംസ് കിഡ്നീൻ്റെ പ്രവർത്തനം ബാധിക്കുന്ന കുട്ടികൾക്ക്, അങ്ങനെയുള്ള കുട്ടികൾക്കായിട്ട് നെഫ്രോളജി റിലേറ്റഡ് ആയിട്ടുള്ളതൊക്കെ ഞാൻ നോക്കാനായിട്ട് ഇവിടെ കാസർഗോഡിലേക്ക് ഞാനുണ്ട്. അങ്ങനെ ഏതെങ്കിലും പേഷ്യൻസ് ഉണ്ടെങ്കിൽ ഇവിടെ കൊണ്ടുവന്ന് കാണിച്ചു. ಆಸ್ಪತ್ರೆಯ ಪಿಆರ್ಒ ಸುಧೀರ್ ನಂಬಿಯಾರ್, ಅಡ್ಮಿನಿಸ್ಟರ್ಗಳಾದ ಶ್ರೀಚಂದ್ ಮತ್ತು ಫೆಬಿನ್ ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ಕಾಸರಗೋಡು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕಲ್ವರ್ಟ್ ನಿರ್ಮಾಣಕ್ಕಾಗಿ ಆಗದಿದ್ದ ಹೊಂಡಕ್ಕೆ ಬಿದ್ದು ಯುವಕ ಸಾವನ್ನಪ್ಪಿದ ಘಟನೆ. ಕಾಜನಗಾಡ್ನ ಆಲಾಮಿಪಳ್ಳಿಯಲ್ಲಿ ಈ ಘಟನೆ ನಡೆದಿರುವುದು. ಅಕ್ರಮ ಮೀನುಗಾರಿಕೆಯನ್ನು ವಿರೋಧಿಸಿ ಪ್ರತಿಭಟನೆಯೊಂದಿಗೆ ಮೀನುಗಾರರು. ಸಾಂಪ್ರದಾಯಿಕ ಮೀನುಗಾರರ ಜೀವನೋಪಾಯಕ್ಕೆ ಧಕ್ಕೆಯಾಗುತ್ತಿದೆ ಎಂಬ ದೂರು.
ಮಾದಕ ವಸ್ತು ಸೇವನೆಯ ವಿರುದ್ಧ ಕಿರುಚಿತ್ರದೊಂದಿಗೆ ವಿದ್ಯಾರ್ಥಿಗಳು ಎಡನೀರ್ ಸ್ವಾಮೀಜಿ ಹೈಯರ್ ಸೆಕೆಂಡರಿ ಶಾಲಾ ರಾಷ್ಟ್ರೀಯ ಸೇವಾ ಯೋಜನೆಯ ವಿದ್ಯಾರ್ಥಿಗಳು ರಚಿಸಿದ ಆರುದೇ ಕಿರುಚಿತ್ರ ಕಾಸರಗೋಡು ಗವರ್ನಮೆಂಟ್ ಯುಪಿ ಸ್ಕೂಲ್ನಲ್ಲಿ ಜಲಂ ಜೀವಿತಂ ಯೋಜನೆ ಪ್ರಾರಂಭ ನಗರಸಭಾ ಕೌನ್ಸಿಲರ್ ಎಂ ಶ್ರೀಲತಾರವರಿಂದ ಉದ್ಘಾಟನೆ ಕೆಎಸ್ಆರ್ಟಿಸಿ ಪಿಂಚಣಿದಾರರಿಗೆ ಪೆನ್ಷನ್ ನೌಕರರಿಗೆ ಸಂಬಳವನ್ನು ನೀಡಬೇಕು ಎಂಬ ಆಗ್ರಹ ಪೆನ್ಷನರ್ಸ್ ಫೋರಂ ನೇತೃತ್ವದಲ್ಲಿ ಕಾಸರಗೋಡು ಡಿಪೋ ಪರಿಸರದಲ್ಲಿ ಧರಣಿ ಇಂದಿನ ವಾರ್ತಾ ಸಂಚಿಕೆಯಲ್ಲಿಗೆ ಮುಕ್ತಾಯವಾಯಿತು ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಭೇಟಿಯಾಗೋಣ ವಂದನೆಗಳು